ಗುಡ್ ಮಾರ್ನಿಂಗ್, ವೆಲ್ಕಮ್ ಬ್ಯಾಕ್ ಟು Day19. Day19 20 ಲೆಕ್ಕ ಗೊತ್ತಾಗ್ತಿಲ್ಲ ಗುರು, ಆಮೇಲೆ ಲೆಕ್ಕ ಹಾಕ್ಬಿಟ್ಟು ಹೇಳ್ಬೇಕು ಕರೆಕ್ಟಾಗಿ. ಸೊ ಟೈಮ್ ಬಂದು 10:00 ಆಗಿದೆ. ಇವಾಗ ಹಂಡರ್ ಬಿಟ್ಟು ಪ್ಯಾಂಗಾಂಗ್ ಕಡೆಗೆ ಹೋಗ್ತಾಯಿದ್ವಿ. ಸೊ ಪ್ಯಾಂಗಾಂಗ್ ಇಸ್ ಅರೌಂಡ್ 170 kilometers. ಸೊ ನೋಡೋಣ. ಸೊ ನೈಟ್ ಪ್ಯಾಂಗಾಂಗ್ ಸ್ಟೇಲಿ ಅರೇಂಜ್ ಆಗಿದೆ ಈಗ. ಸೊ ಚಿಲ್ಲಾಗಿ ಆರಾಮಾಗಿ ಹೋಗೋಣ. ನಮ್ಮ ರುದ್ರಂಗ್ ಫಸ್ಟು ಹೊಟ್ಟೆಗೆ ಹಾಕಿಸ್ಬೇಕು. ಮನದಲ್ಲಿ ನೋಡುವ ಆಸೆಯು ತುಂಬಿದೆ ನನ್ನಲಿ ನನ್ನಲಿ. ಹಾಯ್ ಅಬ್ಬ ಶಿವನೆ, ನೀನದೇನ ಬಾಗುರು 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 ಹಳ್ಳ ಇದೆಯಾ? ಓಕೆ ಗುರು, ನಾವು ಇವನು ಅದಂಗೆ ಹೋಗ್ಬಿಡ್ತೀವಿ ಗುರು. ಓಯ್ ಶುಣೆ, ಬಿದ್ದಾಯ್ತಾ? ಏನ್ ಬಿದ್ದಿಲ್ಲ. ಗುರು ನಡಿ ಗುರು, ನೀನು ನೋಡ್ರಪ್ಪ ನೋಡ್ರಪ್ಪ ವ್ಯೂ ನೋಡ್ರಪ್ಪ, ಕ್ರೇಜಿ ಆಗಿದೆ ಗುರು. ಸೊ ಟೈಮ್ ಬಂದು 11:00 ಆಯಿತು. 32 kilometers ಬಂದಿದ್ದೀನಿ. ಮಧ್ಯದಲ್ಲಿ ಅಲ್ಲೇ ನುಬ್ರಾ ಫಿಲ್ಲಿಂಗ್ ಸ್ಟೇಷನ್ ಅಂತ ಒಂದಿದೆ. ಸೊ ನುಬ್ರಾ ವ್ಯಾಲಿಲಿ 2 petrol bunks ಇದೆ ಮೇನಾಗಿ ಬಿಸ್ಕಿಟಲ್ಲಿ. ಎರಡು ಪೆಟ್ರೋಲ್ ಬಂಕಲ್ಲಿ ಒಂದಕ್ಕೊಂದು ಲೈಕ್ ಅಪ್ರಾಕ್ಸಿಮೇಟ್ಲಿ 5 to 7 kilometers ಡಿಫ್ರೆನ್ಸ್ ಡಿಸ್ಟೆನ್ಸ್ ಇದೆ. ಓಕೆನಾ? ಸೊ ನಾಟ್ ಬ್ಯಾಡ್ ಆ್ಯಕ್ಚುಲಿ, ಪೆಟ್ರೋಲ್ ಸಿಕ್ತು ಅದೇ ಖುಷಿ. ಸೊ ಈಗ ಪ್ಯಾಂಗಾಂಗ್ ಕಡೆಗೆ ಹೋಗ್ತಿರೋದು. ಪ್ಯಾಂಗಾಂಗ್ ಬಂದು ಟೋಟಲಾಗಿ ಪ್ಯಾಂಗಾಂಗ್ ಅಂದರೆ ಪ್ಯಾಂಗಾಂಗ್ ಇಸ್ ವೆರಿ ಬಿಗ್ ಲೇಕ್ ಆ್ಯಕ್ಚುಲಿ. ಸೊ ಎಷ್ಟೊಂದು ವಿಲೇಜ್ಗಳಿರುತ್ತೆ ಸುತ್ತಮುತ್ತಲ, ಅದರಲ್ಲಿ ಸ್ಪಾನ್ಮಿಕ್ ಅನ್ನೋ ಒಂದು ಹಳ್ಳಿಲಿ ಉಳ್ಕೊಳ್ತಿರೋದು ಇವತ್ತು, ವಿಚ್ ಇಸ್ ಅರೌಂಡ್ 173 kilometers ಫ್ರಮ್ ಹಂಡರ್. 540 kilometers ಇರ್ಬೋದು ಅಷ್ಟೇ, ಆರಾಮಾಗಿ ಸಂಜೆ ಒಳಗೆ ಹೋಗ್ಬೋದು ಇದೇ ಪೇಸಲ್ಲಿ ಹೋದರೆ. ಬಟ್ ಡೆಫಿನೆಟ್ಲಿ ನಾವು ಇದೇ ಪೇಸಲ್ಲಿ ಹೋಗಲ್ಲ, ದಾರಿಲಿ ಫೋಟೋ ತಗೊಬೇಕು ವಿಡಿಯೋ ತಗೊಬೇಕು. ಬಂದಿರೋದು ಇದಕ್ಕೆಲ್ವಾ, ನೇಚರ್ನ ನೋಡಬೇಕು, ಚಿಲ್ ಮಾಡಬೇಕು, ಎಂಜಾಯ್ ಮಾಡಬೇಕು. ಓ ಓ ಓ ಓ ಓ ಓ ಓ ಕ್ರೇಜಿ, ನಿಜ ಬಿದ್ದರೆ ಟಿಕೆಟ
ಡೈರೆಕ್ಟ್ ಪಾತಾಳ. ಇವರು ಮರಳು ಹಿಂಗೆ ನಿಂತು ಬಿಟ್ಟಿದೆ. ರುದ್ರ ಕಮಾನಮ್ಮ ಕ್ರೇಜಿ ರುದ್ರ. ಸೊ ಪ್ಯಾಂಗಾಂಗ್ 130 ಕಿಲೋಮೀಟರ್ ಇದೆ ಗುರು, ಆರಾಮಾಗಿ ಹೋಗೋಣ. ರೋಡ್ ಚೆನ್ನಾಗಿಲ್ಲ ಅಂತ ಕೇಳ್ಪಟ್ಟೆ, ನೋಡುವ. ಇದು ವೈಟ್ ಸ್ಯಾಂಡ್ ಡೆಸರ್ಟ್. ಇಲ್ಲೊಂದು ರೈಡಿಂಗ್ ಟೀಮೇ ಇದೆ, ವೆಸ್ಟ್ ಬೆಂಗಾಲ್. ಏನು ವ್ಯೂ ಇದೆ ಗುರು, ಕ್ರೇಜಿ. ಸೆಕೆಂಡ್ ರಿವರ್ ಕ್ರಾಸಿಂಗ್ ಆ್ಯಕ್ಚುಲಿ. ಗರ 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 ಕಮಾನಮ್ಮ ಕ್ರೇಜಿ. ಹಾಯ್ ಮರ್ ಪರಂ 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 ಪರಮ ಸುಂದರಿ, ಹಾಯ್ ಮರ್ ಪರಂ ಪರಂ ಪರಮ ಸುಂದರಿ. Oh, my God.
ಬಿಸಿಲು ಕಡಿಮೆ ಆಯ್ತು ಒಂಚೂರು ಹಂಗ. ಹಾ ಹೌದೌದು. ಏ ಒಂದು 100 ಜನ ಬೈಕರ್ ಹೋಗ್ಲಿಲ್ವೋ? ಓ ಶಿಟ್. ಮಜಾ ಬಂತು. ವಾವ್.